ಹಮ್ಮಿಂಗ್ಬರ್ಡ್ ಬಗ್ಗೆ ಯಾರಿಗೂ ತಿಳಿಯದಂತಹ ವಿಸ್ಮಯಕಾರಿ ಸಂಗತಿಗಳು. ಆಶ್ಚರ್ಯಕರವಾಗಿ ಹಮ್ಮಿಂಗ್ಬರ್ಡ್ ಪಶ್ಚಿಮ ಗೋಳಾರ್ಧದಲ್ಲಿ ಮಾತ್ರ ಕಂಡುಬರುತ್ತವೆ. ಸುಮಾರು ಅರ್ಧದಷ್ಟು ಜಾತಿಗಳು ಸಮಭಾಜಕದ ಸುತ್ತಲೂ ವಾಸಿಸುತ್ತವೆ. ಸುಮಾರು 5% ಹಮ್ಮಿಂಗ್ಬರ್ಡ್ ಜಾತಿಗಳು ಪ್ರಾಥಮಿಕವಾಗಿ ಮೆಕ್ಸಿಕೋದ ಉತ್ತರದಲ್ಲಿ ವಾಸಿಸುತ್ತವೆ ಮತ್ತು ಕೇವಲ 2 ಡಜನ್ ಜಾತಿಗಳು ಯುಎಸ್ ಮತ್ತು ಕೆನಡಾಕ್ಕೆ ಭೇಟಿ ನೀಡುತ್ತವೆ. ಕೆಲವು ಜಾತಿಗಳು ಪೆಸಿಫಿಕ್ ಕರಾವಳಿಯುದ್ದಕ್ಕೂ ಯುಎಸ್ನಲ್ಲಿ ವರ್ಷಪೂರ್ತಿ ಉಳಿಯುತ್ತವೆ. ಹೂಗಳ ಮಕರಂದದ ಜೊತೆಗೆ ಈ ಪಕ್ಷಿಗಳು ಸಣ್ಣ ಕೀಟಗಳು, ಜೀರುಂಡೆಗಳು, ಇರುವೆಗಳು, ಸೊಳ್ಳೆಗಳು ಮತ್ತು ಕಣಜಗಳನ್ನು ತಿನ್ನುತ್ತವೆ. ಕ್ಯೂಬಾದ ಬಿ ಹಮ್ಮಿಂಗ್ಬರ್ಡ್ ಕೇವಲ 1.95 ಗ್ರಾಂ ಅಥವಾ ಸಕ್ಕರೆಯ 1/4 ಟೀ ಚಮಚದಷ್ಟು ತೂಗುತ್ತದೆ. ಕುತೂಹಲಕಾರಿಯಾಗಿ ಹೆಣ್ಣು ಹಮ್ಮಿಂಗ್ಬರ್ಡ್ ಮಾತ್ರ ಗೂಡುಗಳನ್ನು ನಿರ್ಮಿಸುತ್ತವೆ ಮತ್ತು ಕೇವಲ 2 ಮೊಟ್ಟೆಗಳನ್ನು ಇಡುತ್ತವೆ. ಗಂಡು ಹಮ್ಮಿಂಗ್ಬರ್ಡ್ ಮರಿಗಳನ್ನು ಬೆಳೆಸುವಲ್ಲಿ ತೊಡಗಿಸಿಕೊಂಡಿಲ್ಲ ಮತ್ತು ಅವುಗಳು ಮೊಟ್ಟೆಯೊಡೆದ ನಂತರ ಮತ್ತೊಂದು ಸಂಗಾತಿಯನ್ನು ಕಂಡುಕೊಳ್ಳುತ್ತದೆ. ಮೊಟ್ಟೆಯೊಡೆದ ನಂತರ ಮರಿ ಹಮ್ಮಿಂಗ್ಬರ್ಡ್ ಗೂಡಿನಲ್ಲಿ ಸುಮಾರು 3 ವಾರಗಳವರೆಗೆ ಇರುತ್ತವೆ. ಹಮ್ಮಿಂಗ್ಬರ್ಡ್ಗಳು ವಲಸೆ ಹೋಗುತ್ತವೆ. ವಾಸ್ತವವಾಗಿ ಕೆಲವು ವರ್ಷಕ್ಕೆ 2 ಬಾರಿ 2000 ಮೈಲುಗಳಷ್ಟು ಪ್ರಯಾಣಿಸುತ್ತವೆ. ಒಂದು ಹಮ್ಮಿಂಗ್ಬರ್ಡ್ ಒಂದು ದಿನದಲ್ಲಿ 23 ಮೈಲುಗಳಷ್ಟು ಪ್ರಯಾಣಿಸಬಹುದೆಂದು ಸಂಶೋಧನೆ ಸೂಚಿಸುತ್ತದೆ. ಹಮ್ಮಿಂಗ್ಬರ್ಡ್ಗಳಂತೆ ಬೇರೆ ಯಾವುದೇ ಪಕ್ಷಿಗಳು ಹಾರಲು ಸಾಧ್ಯವಿಲ್ಲ. ಅವು ಮುಂದಕ್ಕೆ, ಹಿಂದಕ್ಕೆ ಮತ್ತು ತಲೆ ಕೆಳಗಾಗಿ ಹಾರಬಲ್ಲವು. ಹಮ್ಮಿಂಗ್ಬರ್ಡ್ ಹೃದಯವು ವಿಶ್ರಾಂತಿಯಲ್ಲಿರುವಾಗ ನಿಮಿಷಕ್ಕೆ 225 ಬಾರಿ ಮತ್ತು ಅದು ಹಾರುತ್ತಿರುವಾಗ ನಿಮಿಷಕ್ಕೆ 1200ಕ್ಕಿಂತ ಹೆಚ್ಚು ಬಾರಿ ಬಡಿಯುತ್ತದೆ. ನಿಯಮಿತ ಹಾರಾಟದಲ್ಲಿ ಅದರ ರೆಕ್ಕೆಗಳು ಸೆಕೆಂಡಿಗೆ ಸುಮಾರು 70 ಬಾರಿ ಮತ್ತು ಡ್ರೈವಿಂಗ್ ಮಾಡುವಾಗ ಸೆಕೆಂಡಿಗೆ 200ಕ್ಕೂ ಹೆಚ್ಚು ಬಾರಿ ಬಡಿಯುತ್ತವೆ. ಹಮ್ಮಿಂಗ್ಬರ್ಡ್ನ ಮೆದುಳು ಅದರ ತೂಕದ 4.2% ಹೊಂದಿರುತ್ತದೆ. ಹಮ್ಮಿಂಗ್ಬರ್ಡ್ ವಲಸೆಯ ಮಾರ್ಗಗಳನ್ನು ಮತ್ತು ಅದು ಭೇಟಿ ನೀಡಿದ ಪ್ರತಿಯೊಂದು ಹೂವನ್ನು ನೆನಪಿಸಿಕೊಳ್ಳಬಹುದು ಎಂದು ಅಧ್ಯಯನಗಳು ತೋರಿಸಿವೆ.